ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ದ ಟೆಕ್ ಲೈಫ್ ಇನ್ ಕನ್ನಡ. ದಿನದಿಂದ ದಿನಕ್ಕೆ ಮೊಬೈಲ್ ಫೋನ್ಗಳು ಉತ್ತಮ ಆಗ್ತಾನೆ ಇದೆ. ಮೊಬೈಲ್ ಫೋನ್ನ ಜೊತೆಗೆ ಅತಿ ಹೆಚ್ಚು ಮೆಮೊರಿ ಹೊಂದಿರುವಂಥ ಅಪ್ಲಿಕೇಶನ್ ಕೂಡ ಈ ಒಂದು ಮೊಬೈಲ್ಗೆ ಬರ್ತಕ್ಕಂಥದ್ದು. ಇದೆಲ್ಲದರ ಮಧ್ಯೆ ನಮಗೆ ಗೊತ್ತಿಲ್ಲದಂತೆ ಇಂಟರ್ನಲ್ ಸ್ಟೋರೇಜು ಫಿಲ್ ಆಗಿರುತ್ತೆ. ಈ ಸ್ಟೋರೇಜ್ ತೊಂದರೆಯನ್ನು ನಾವೆಲ್ಲ ಅನುಭವಿಸೇ ಇರ್ತೀವಿ. ಈ ಕಾರಣಕ್ಕೆ ಸ್ಟೋರೇಜ್ ತೊಂದರೆಯನ್ನು ನಿವಾರಿಸೋದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಹೇಗಪ್ಪ ಈ ಒಂದು ಮೊಬೈಲ್ ಸ್ಟೋರೇಜ್ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದು ಅಂತ ಕೇಳಿದ್ರೆ, ಈ ಮೊಬೈಲಲ್ಲಿ ಏನು ಡೇಟಾ ಇರುತ್ತಲ್ಲ ಇದನ್ನೆಲ್ಲ ನಮ್ಮ ಪೆನ್ಡ್ರೈವ್ಗೆ ಕಾಪಿ ಮಾಡಬೇಕಾಗುತ್ತೆ. ಅದರಿಂದ ನಮ್ಮ ಸ್ಟೋರೇಜ್ ಒಂದು ಸ್ವಲ್ಪ ಫ್ರೀ ಆಗುತ್ತೆ. ಹಾಗಾದರೆ ಮೊಬೈಲ್ಗೆ ಪೆನ್ಡ್ರೈವ್ನ ಯಾವ ರೀತಿ ಕನೆಕ್ಟ್ ಮಾಡೋದು? ನಿಮ್ಮ ಮೊಬೈಲ್ಗೆ ಪೆನ್ಡ್ರೈವ್ನ ಕನೆಕ್ಟ್ ಮಾಡಬೇಕು ಅಂದರೆ ಒ ಟಿ ಜಿ ಕೇಬಲ್ ಬೇಕಾಗುತ್ತೆ. ಹಾಗಾದರೆ ಈ ಒ ಟಿ ಜಿ ಕೇಬಲ್ ಅಂದ್ರೇನು? ಒ ಟಿ ಜಿ ಕೇಬಲ್ ಅಂದರೆ ನಮಗೆ ಏನು, ಇಲ್ಲಿ ಯು ಎಸ್ ಪಿ ಪಿನ್ ಇರುತ್ತೆ, ಇಲ್ಲಿ ನಮಗೆ ಟೈಪ್ ಸಿದಾದರೆ ಟೈಪ್ ಸಿ ಪಿನ್ ಬರುತ್ತೆ, ಹಾಗೆ ಮೈಕ್ರೋ ಯು ಎಸ್ ಪಿದು ಕೂಡ ಬರುತ್ತೆ. ಈಗೇನು ನೀವು ನೋಡ್ತಾ ಇದ್ದೀರಾ, ಇದು ಮೈಕ್ರೋ ಯು ಎಸ್ ಪಿ ಇದೆ. ಇದೇ ರೀತಿ ನಮಗೆ ಟೈಪ್ ಸಿ ಪಿನ್ನು ಕೂಡ ಸಿಗುತ್ತೆ. ಇದೇನಪ್ಪ ಮಾಡುತ್ತೆ ಅಂದರೆ, ಇದನ್ನು ನಾವು ಪಿನ್ನ ಮೊಬೈಲ್ಗೆ ಕನೆಕ್ಟ್ ಮಾಡಿದ್ರೆ ನಮಗೆ ಇಲ್ಲಿ ಪೆನ್ಡ್ರೈವ್ನ ಕನೆಕ್ಟ್ ಮಾಡಬೇಕಾಗುತ್ತೆ. ಹೇಗಪ್ಪ ಈ ಒಂದು ಪೆನ್ಡ್ರೈವ್ನ ನಮ್ಮ ಮೊಬೈಲ್ಗೆ ಕನೆಕ್ಟ್ ಮಾಡೋದು ಅಂದರೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟು ಏನು ಒ ಟಿ ಜಿ ಕೇಬಲ್ ಇರುತ್ತಲ್ಲ, ಅದಕ್ಕೆ ಪೆನ್ಡ್ರೈವ್ನ ಕನೆಕ್ಟ್ ಮಾಡ್ಕೊಳ್ಳಿ. ಕನೆಕ್ಟ್ ಮಾಡಿದ ನಂತರ ನಿಮ್ಮ ಒಂದು ಚಾರ್ಜಿಂಗ್ ಪಿನ್ ಇರುತ್ತಲ್ಲ, ಆ ಚಾರ್ಜಿಂಗ್ ಪಿನ್ಗೆ ಒ ಟಿ ಜಿ ಕೇಬಲ್ನ ಕನೆಕ್ಟ್ ಮಾಡಿ. ಕನೆಕ್ಟ್ ಮಾಡಿದ ನಂತರ ನಿಮಗೆ ಮೊಬೈಲ್ನಲ್ಲಿ ಇಲ್ಲಿ ನೋಟಿಫಿಕೇಷನ್ ಶೋ ಆಗ್ತೈತೆ ನೋಡಿ. ಇದು ಎಮ್ ಐ ಮೊಬೈಲಲ್ಲಿ ಆಗುತ್ತೆ. ಅಂದರೆ ನೀವು ಓಪೋ ವಿವೋ ಮೊಬೈಲ್ ಏನಾದರೂ ಯೂಸ್ ಮಾಡ್ತಾಯಿದ್ರೆ ಈ ರೀತಿ ನಿಮಗೆ ನೋಟಿಫಿಕೇಷನ್ ಬರಲ್ಲ, ನಿಮಗೆ ಕನೆಕ್ಟು ಕೂಡ ಆಗಲ್ಲ. ಏಕೆ ಅಂದರೆ ನೀವು ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಅಡಿಷ್ನಲ್ ಸೆಟ್ಟಿಂಗ್ಸಲ್ಲಿ ಒ ಟಿ ಜಿ ಅಂತ ಇರುತ್ತೆ, ಅದನ್ನು ಎನೇಬಲ್ ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ನಿಮಗೆ ಈ ರೀತಿ ಶೋ ಆಗಲ್ಲ. ಎಮ್ ಐ ಮೊಬೈಲ್ನಲ್ಲಿ ನಾವೇನು ಸೆಟ್ಟಿಂಗ್ಸ್ ಏನು ಮಾಡ್ಕೊಳ್ಳೋಗಿಲ್ಲ ಅದೇ ಶೋ ಆಗುತ್ತೆ. ನೀವು ಆರಾಮಾಗಿ ಕಾಪಿ ಪೇಸ್ಟನ್ನು ಮಾಡ್ಬೋದು. ಹಾಗಾದರೆ ಕಾಪಿ ಪೇಸ್ಟ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನಾನು ಫೈಲ್ ಮ್ಯಾನೇಜರ್ಗೆ ಹೋಗ್ತಾಯಿದ್ದೀನಿ. ನಾನು ಈ ಒಂದು ಮೂರು ಫೋಟೋ ಐತೆ, ಈ ಫೋಟೋನ ಕಾಪಿ ಮಾಡ್ತಾಯಿದ್ದೀನಿ ನೋಡಿ. ಸೆಲೆಕ್ಟ್ ಮಾಡ್ಕೊಳ್ಳಿ ಫಸ್ಟು ಫೈಲ್ ಮ್ಯಾನೇಜರಲ್ಲಿ. ಸೆಲೆಕ್ಟ್ ಮಾಡಿದ ನಂತರ ಮೋರ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ನಿಮಗೆ ಅಲ್ಲಿ ಸೆಕೆಂಡ್ ಆಪ್ಷನ್ ಕಾಪಿ ಅಂತ ಬರುತ್ತೆ ನೋಡಿ. ಕಾಪಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಂಟರ್ನಲ್ ಸ್ಟೋರೇಜ್, ಯು ಎಸ್ ಪಿ ಸ್ಟೋರೇಜ್, ನಮಗೆ ಯು ಎಸ್ ಪಿ ಸ್ಟೋರೇಜ್ ಅಂತೇಳಿ ಸೆಕೆಂಡ್ ಒಂದು ಆಪ್ಷನ್ಸ್ ಬಂದಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಪೆನ್ಡ್ರೈವಲ್ಲಿ ಏನೈತೆ ಅಂದರೆ ಇದಿಷ್ಟೈತೆ. ಈ ಪೆನ್ಡ್ರೈವ್ಗೆ ಆ ಮೂರು ಫೋಟೋನ ಕಾಪಿ ಮಾಡಬೇಕು ಅಂದರೆ ಬಾಟಮಲ್ಲಿ ಪೇಸ್ಟ್ ಅಂತ ಒಂದು ಬಟನ್ ಕೊಟ್ಟಿದ್ದಾರೆ, ಆ ಬಟನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಕಾಪಿ ಆಗುತ್ತೆ. ಪೆನ್ಡ್ರೈವ್ಗೆ ಕಾಪಿ ಮಾಡೋದು ಹೇಗೆ ಅಂತ ಗೊತ್ತಾಯಿತು. ಹಾಗೆ ಇದರಲ್ಲಿ ನೀವು ಪೆನ್ಡ್ರೈವಲ್ಲಿ ಫೋಲ್ಡ್ರನ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂದರೆ, ಇಲ್ಲಿ ಕ್ರಿಯೇಟ್ ಫೋಲ್ಡರ್ ಅಂತ ಇರುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ಮೂರು ಚುಕ್ಕಿ ಇರುತ್ತೆ, ಮೂರು ಚುಕ್ಕಿ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ರಿಯೇಟ್ ಫೌಂಡರ್ ಅಂತ ಇರುತ್ತೆ. ಇಲ್ಲಿ ನಾವು ನೇಮ್ನ ಏನು ಬೇಕಾದ್ರೂ ಸೆಲೆಕ್ಟ್ ಮಾಡಿಬಿಟ್ಟು ಕ್ರಿಯೇಟ್ ಮಾಡ್ಬೋದು. ತೋರಿಸ್ತಾ ಇದ್ದೀನಿ ನಿಮಗೆ, ನೋಡ್ತಾ ಇರ್ಬೋದು ಕ್ರಿಯೇಟ್ ಆಗಿದೆ. ಇಲ್ಲಿ ಈ ಒಂದು ಕ್ರಿಯೇಟ್ ಆಗಿರೋ ಫೌಂಡ್ರನ್ನ ನಾನು ಕಾಪಿ ಮಾಡಬೇಕು ಅಥವಾ ನಮ್ಮ ಪೆನ್ಡ್ರೈವಲ್ಲಿ ಇರೋದನ್ನ ಮೊಬೈಲಿಗೆ ಕಾಪಿ ಮಾಡಬೇಕು ಅಂದರೆ ಸೇಮ್ ಅದೇ ಪ್ರೊಸೀಜರ್ ಥರನೇ ಮಾಡ್ಕೊಳ್ಬೋದು. ಏನು ಅಂದರೆ ಮೋರ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸೆಲೆಕ್ಟ್ ಮಾಡಿಬಿಟ್ಟು ಕಾಪಿ ಮಾಡಿ. ಆಮೇಲೆ ನಿಮಗೆ ಇಲ್ಲಿ ಇಂಟರ್ನಲ್ ಸ್ಟೋರೇಜ್ ಅಂತ ಆಯ್ತಲ್ಲ, ಈ ಇಂಟರ್ನಲ್ ಸ್ಟೋರೇಜ್ಗೆ ನಾನು ಪೇಸ್ಟ್ ಮಾಡ್ತಾ ಇದ್ದೀನಿ. ಕಾಪಿ ಆಗಿದೆ ಅದು. ಎಲ್ಲೈತೆ ಅಂದರೆ ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ. ಇಲ್ಲೈತೆ ನೋಡಿ, ಕ್ರಿಯೇಟ್ ಮಾಡಿದ ಫೋನ್ರು ಫೋನ್ರೊಳಗೆ ಏನೂ ಹಾಕಿರಲಿಲ್ಲ, ಹಾಗೆ ಖಾಲಿನೇ ಐತೆ ಅದು. ಇಲ್ಲಿ ತೋರಿಸ್ತೈತೆ ಏನೂ ಇಲ್ಲ ಅಂತ. ಇದೇ ರೀತಿ ನೀವು ಪೆನ್ಡ್ರೈವಿಂದ ಮೊಬೈಲ್ಗಾದರೂ ಕಾಪಿ ಮಾಡ್ಬೋದು, ಮೊಬೈಲಿಂದ ಪೆನ್ಡ್ರೈವ್ಗಾದರೂ ಕಾಪಿ ಮಾಡ್ಬೋದು. ನಿಮ್ಮ ಮೊಬೈಲ್ ಮೆಮೊರಿಯಲ್ಲಿ ಇರ್ತಕ್ಕಂಥ ವಿಡಿಯೋ, ಫೋಟೋ, ಡಾಕ್ಯುಮೆಂಟ್ಗಳೆಲ್ಲನೂ ಕೂಡ ಇದೇ ರೀತಿ ನೀವು ಕಾಪಿ ಮಾಡ್ಕೊಳ್ಬೋದು. ಈಗ ಕಾಪಿ ಮಾಡಾಯಿತು, ನಾವು ಕಾಪಿ ಮಾಡಿರೋದನ್ನ ನಮ್ಮ ಪೆನ್ಡ್ರೈವ್ನ ರಿಮೂವ್ ಮಾಡಬೇಕು ಅಂದರೆ
ಸೇಮ್ ನೋಟಿಫಿಕೇಶನಲ್ಲಿ ಎಕ್ಸಾಕ್ಟ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಆಮೇಲೆ ಈಗ ನಿಮ್ಮ ಓ ಟಿ ಜಿ ಕನೆಕ್ಟರನ್ನು ಡಿಸ್ಕನೆಕ್ಟ್ ಮಾಡಿ. ನೀವೇನಾದರೂ ಎಕ್ಸಿಟ್ ಮೇಲೆ ಕ್ಲಿಕ್ ಮಾಡದೇ ಏನಾದರೂ ಓ ಟಿ ಜಿ ಕನೆಕ್ಟರನ್ನು ರಿಮೂವ್ ಮಾಡ್ತು ಅಂದರೆ ನಿಮ್ಮ ಪೆನ್ಡ್ರೈವ್ ಅಂತಕ್ಕಂಥದ್ದು ಕರಪ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಎಕ್ಸಾಕ್ಟ್ ಮೇಲೆ ಕ್ಲಿಕ್ ಮಾಡಿ ಆಮೇಲೆ ನಿಮ್ಮ ಓ ಟಿ ಜಿ ಕನೆಕ್ಟರನ್ನು ಡಿಸ್ಕನೆಕ್ಟ್ ಮಾಡಿ. ಹಾಗೆ ಏನು ಈ ರೀತಿ ಕಾರ್ಡ್ ರೀಡರ್ಸ್ ಇರುತ್ತಲ್ಲ, ಇದನ್ನು ಕೂಡ ನಾವು ಓ ಟಿ ಜಿಗೆ ಕನೆಕ್ಟ್ ಮಾಡಿಬಿಟ್ಟು ಈ ರೀತಿ ಡಿ ಎಸ್ ಎಲ್ ಆರ್ ಕ್ಯಾಮ್ರಾದು ಮೆಮೊರಿ ಕಾರ್ಡ್ ಇರುತ್ತಲ್ಲ ಇದನ್ನು ನಾವು ಕನೆಕ್ಟ್ ಮಾಡ್ಕೊಳ್ಬೋದು, ಕಾಪಿ ಪೇಸ್ಟ್ ಕೂಡ ಮಾಡ್ಬೋದು. ಅದೇ ರೀತಿ ಈ ಓ ಟಿ ಜಿ ಕೇಬಲ್ನ ಪ್ರೈಸ್ ಬಗ್ಗೆ ಮಾತಾಡೋದಾದರೆ ನಿಮಗೆ ಸುಮಾರು 30 ರೂಪಾಯಿ ಆಗುತ್ತೆ ಅಷ್ಟೇ. ಅಂದರೆ ಇದು ಮೈಕ್ರೋ ಯು ಎಸ್ ಪಿ ಓ ಟಿ ಜಿ ಕೇಬಲ್ಲು. ಅದೇ ರೀತಿ ನಿಮಗೆ ಟೈಪ್ ಸಿ ಇದು ಕೂಡ ಸಿಗುತ್ತೆ. ಇದೇನಪ್ಪ ಅಂದರೆ ಇದರಲ್ಲಿ ನಿಮಗೆ ಮೈಕ್ರೋ ಯು ಎಸ್ ಪಿ ವಿತ್ ಟೈಪ್ ಸಿ ಎರಡೂ ಕೂಡ ತಗೊಂಡ್ರೆ ನಿಮಗೆ ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು ಎರಡೂ ಅಂದರೆ ಎರಡೂ ಕೂಡ ರಿಮೂವ್ ಮಾಡ್ಬೋದು. ಇಲ್ಲಿ ಮೈಕ್ರೋ ಯು ಎಸ್ ಪಿ ಇರುತ್ತೆ, ಇಲ್ಲಿ ಟೈಪ್ ಸಿ ಇರುತ್ತೆ, ಕ್ಯಾರಿ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ ಈ ರೀತಿ ತಗೊಂಡ್ರೆ. ಇನ್ನು ನಿಮಗೇನಾದರೂ ಪೆನ್ಡ್ರೈವ್ ಬೇಕು ಅಂದರೆ ಸ್ಯಾಂಡ್ ಡಿಸ್ಕ್ ಅವ್ರದ್ದು ನೋಡ್ತಾ ಇರ್ಬೋದು. ಈ ಪೆನ್ಡ್ರೈವ್ಗೆ 32 GB ಪೆನ್ಡ್ರೈವ್ಗೆ ಇದಕ್ಕೆ 400 ರೂಪಾಯಿ ಆಗುತ್ತೆ. ಇದರಲ್ಲಿ ಏನಪ್ಪ ಒಂದು ವಿಶೇಷ ಅಂದರೆ ಇಲ್ಲಿ ನಿಮಗೆ ಮೈಕ್ರೋ ಯು ಎಸ್ ಪಿ ಪೋರ್ಟು ಸಿಗುತ್ತೆ, ಅದೇ ರೀತಿ ಟೈಪ್ ಸಿದು ಕೂಡ ಇರುತ್ತೆ. ಹಾಗೆ ನಿಮಗೆ ಇಲ್ಲಿ ಮಾಮೂಲಿ ನಿಮ್ಮ ಸಿಸ್ಟಮ್ಗೆ ಲ್ಯಾಪ್ಟಾಪ್ ಬೇಕಾದ್ರೂ ಹಾಕ್ಬೋದು. ಎರಡು ರೀತಿ ಯೂಸ್ ಮಾಡ್ಬೋದು ಇದನ್ನು, ಮೊಬೈಲ್ಗೂ ಕನೆಕ್ಟ್ ಮಾಡ್ಕೋಬೋದು, ಒಂದೇ ರೀತಿ ಸಿಸ್ಟಮ್ಗೂ ಕೂಡ ಕನೆಕ್ಟ್ ಮಾಡ್ಬೋದು. ಏನಂದರೆ ಇದರಲ್ಲಿ ಯಾವುದೇ ರೀತಿ ಓ ಟಿ ಜಿ ಹಾಕುವಂಥ ಅವಶ್ಯಕತೆ ಇರೋಲ್ಲ, ಏಕೆಂದರೆ ಇದರಲ್ಲೇ ಮೈಕ್ರೋ ಯು ಎಸ್ ಪಿ ಪಿನ್ ಅಥವಾ ಟೈಪ್ ಸಿ ಪಿನ್ನನ್ನು ಕೊಟ್ಟಿರ್ತಾರೆ. ಹಾಗೆ ಇವೆಲ್ಲದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಷ್ಟ ಆದರೆ ಪರ್ಚೇಸ್ ಮಾಡ್ಬೋದು. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.